ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿ ಅನಂತಲಕ್ಷ್ಮಿ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಜನಪದ ಗೀತೆಗಳು ಎಷ್ಟು ಖುಷಿ ಕೊಡುತ್ತವೆ, ಮನಸ್ಸಿಗೆ ಕೇಳೋದಕ್ಕೆ ತುಂಬ ಹಿತವಾಗಿರುತ್ತವೆ. ಆ ಸೊಲ್ಲುಗಳು, ಆ ರಾಗ, ಆ ಸಾಹಿತ್ಯ ಒಂಥರ ಒಳ್ಳೆಯ ಅನುಭವವನ್ನು ಕೊಡುತ್ತೆ. ಇದು ಮೂಲದ ನಮ್ಮ ಸಂಸ್ಕೃತಿಯನ್ನು ತೋರಿಸುವಂತಹ ಹಾಡುಗಳು. ಯಾಕೆ ಅಂತಂದರೆ ಹಿಂದೆ ಯಾವುದೇ ಎಂಟರ್ಟೈನ್ಮೆಂಟ್ ಇರ್ತಿರ್ಲಿಲ್ಲ, ಮತ್ತು ಅವ್ರು ಕೆಲಸ ಮಾಡೋದಕ್ಕೆ ಕೂಡ ಅಷ್ಟೇ ಕಷ್ಟ ಇರ್ತಿತ್ತು. ಇವತ್ತಿನ ಥರ ಗಿರಣಿಗಳಿರ್ತಿರ್ಲಿಲ್ಲ. ಅವರು ಒರಳಿನಲ್ಲೇ ಕುಟ್ಟಿ ಪುಡಿಗಳನ್ನ ತೆಗಿಬೇಕಾಗಿತ್ತು, ಬೀಸೋಕಲಿಂದ ಬೀಸಿ ಅವ್ರ ಹಿಟ್ಟನ್ನು ತೆಗಿಬೇಕಾಗಿತ್ತು. ಹೀಗೆ ನಿತ್ಯ ತುಂಬಾ ಕೆಲಸಗಳಿರ್ತಿತ್ತು. ಈ ನಿಟ್ಟಿನಲ್ಲಿ ಮತ್ತು ವ್ಯವಸಾಯ ಪ್ರಾರಂಭ ಮಾಡಿದಾಗ ಕಳೆಗಳನ್ನು ಕೀಳಬೇಕಾಗಿತ್ತು. ಈಗೆಲ್ಲ ಸಂದರ್ಭದಲ್ಲಿ ಅವ್ರು ಏನು ಮಾಡ್ತಾಯಿದ್ರು ಅಂದರೆ, ಎಲ್ಲರೂ ಒಟ್ಟಿಗೆ ಜೊತೆ ಸೇರ್ಕೊಂಡು ಏನೋ ಒಂದು ಹಾಡು ಹೇಳೋದು, ಏನೋ ಒಂದು ಲೈನ್ ಹೇಳೋದು, ಉಳಿದವರೆಲ್ಲ ಅದಕ್ಕೆ ದನಿಗೂಡಿಸೋದು, ಸೊಲ್ಲು ಕೊಡೋದು. ಹೀಗೆ ಹೇಳ್ತಾ ಬಾಯಿಂದ ಬಾಯಿಗೆ ಜನಪದ ಗೀತೆಗಳು ಹರಿದು ಬಂತು. ಮತ್ತು ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಮಾತಾಡುವಂಥದ್ದು. ಈಗ ಬಿದಿರನ್ನ ಕುರಿತು ಹೇಳುವಂಥದ್ದು, ಯಾವುದೇ ಒಂದು ವಸ್ತುವಿನ ಕುರಿತು ಹೇಳ್ತಕ್ಕಂಥದ್ದು, ಹಾಗೆ ಒಂದು ದೇವರನ್ನ ಕುರಿತು ಹಾಡ್ತಕ್ಕಂಥದ್ದು. ಹಾಗೆ ಪ್ರತಿಯೊಂದು ನಿಟ್ಟಿನಲ್ಲಿ ಜನಪದ ಗೀತೆಗಳು ಬಾಯಿಂದ ಬಾಯಿಗೆ ಕಟ್ಕೊಂಡು ನಮ್ಮ ಜನಪದರು ತಮ್ಮ ಕೆಲಸವನ್ನು ಹಗುರ ಮಾಡ್ಕೋತಾಯಿದ್ರು ಬಂಧುಗಳೇ. ಹಾಗೆಲ್ಲ ಕಳೆ ಕೀಳಬೇಕು ಅಂದಾಗ ಎಷ್ಟು ಬಿಸಿಲು, ಆ ಬಿಸಿಲು ಕಾಲದಲ್ಲಿ ಕಳೆನೆಲ್ಲ ಕಿತ್ತು ಇವರೊಂದು ಕೆಲಸ ಮಾಡಬೇಕು ಅಂದಾಗ ತುಂಬಾ ಆಯಾಸ ಆಗ್ತಿತ್ತು. ಅದು ಎಲ್ಲ ಸೇರಿಕೊಂಡು ಹಾಡ್ತಾ ಕಳೆ ಕಿತ್ತು ಹಾಕ್ಬಿಡ್ತಾಯಿದ್ರು. ಗೊತ್ತೇ ಆಗ್ತಿರಲಿಲ್ಲ, ಸಮಯದ ಒಂದು ಇದೇ ಗೊತ್ತಾಗ್ತಿರಲಿಲ್ಲ, ಆ ಕೆಲಸ ಆಗಿದ್ದು ಗೊತ್ತಾಗ್ತಿರಲಿಲ್ಲ, ಕೆಲಸದ ಆಯಾಸ ಗೊತ್ತಾಗ್ತಿರಲಿಲ್ಲ, ಹಾಗೆ ಸಮಯ ಸರಿದಿದ್ದು ಕೂಡ ಗೊತ್ತಾಗ್ತಿರಲಿಲ್ಲ. ಆ ಥರ ಒಂದು ಖುಷಿಯನ್ನು ಕೊಡ್ತಕ್ಕಂತಹ ಗೀತೆಗಳು ಮತ್ತು ಅವರ ಕೆಲಸವನ್ನು ಹಗುರ ಮಾಡ್ತಿದ್ದಂಥ ಗೀತೆಗಳು ಈ ನಮ್ಮ ಜನಪದ ಗೀತೆಗಳು. ಮತ್ತು ಇವು ಪ್ರಾಂತ್ಯದಿಂದ ಪ್ರಾಂತ್ಯಕ್ಕೆ ಭಿನ್ನವಾಗಿರ್ತಿದ್ವು. ಏಕೆಂದರೆ ಈ ಕಡೆ ಪ್ರಾಂತ್ಯದಲ್ಲಿ ಮಾದಪ್ಪನ ಪೂಜೆ ಮಾಡಿದ್ರೆ, ಆ ಕಡೆ ಪ್ರಾಂತ್ಯದಲ್ಲಿ ಸಿದ್ದಪ್ಪಾಜಿನ ಪೂಜೆ ಮಾಡ್ತಿದ್ರು. ಸಿದ್ದಪ್ಪಾಜಿ ಗೀತೆಗಳನ್ನ ಅವರು ಹಾಡ್ತಾಯಿದ್ರು, ಈ ಕಡೆಯವರು ಮಾದಪ್ಪನ ಹಾಡನ್ನು ಹಾಡ್ತಾಯಿದ್ರು. ಹಾಗೆ ಪ್ರತಿಯೊಂದು ಪ್ರಾಂತ್ಯಕ್ಕೂ ಮತ್ತೊಂದು ಪ್ರಾಂತ್ಯಕ್ಕೂ ಈ ಹಾಡುಗಳಲ್ಲಿ ಭಿನ್ನತೆ ಇರ್ತಿತ್ತು. ಮತ್ತು ಇಲ್ಲಿಂದ ಅಲ್ಲಿಗೂ ಕೂಡ ಹಾಡುಗಳು ಹೋಗ್ತಾಯಿದ್ವು, ಅಲ್ಲಿಂದ ಇಲ್ಲಿಗೆ ಕೇಳ್ತಾ ಒಬ್ಬರು ಬಾಯಿಂದ ಒಬ್ಬರು ಬಾಯಿಗೆ ಹಾಡುಗಳು ಹರಿದು ಹೋಗ್ತಾಯಿದ್ವು. ಈ ರೀತಿ ಜನಪದ ಗೀತೆಗಳು ಹುಟ್ಕೊಂಡಿದ್ದು. ಈ ಜನಪದ ಗೀತೆಗಳು ತುಂಬಾ ಖುಷಿ ಕೊಡುತ್ತವೆ. ಮತ್ತು ಅಲ್ಲಿಯ ಸಂಪ್ರದಾಯ, ಅಲ್ಲಿಯ ವಾತಾವರಣ, ಅಲ್ಲಿ ಇರ್ತಕ್ಕಂಥ ರೀತಿ ನೀತಿಗಳು ಇವೆಲ್ಲದನ್ನು ಕುರಿತಾಗಿ ಜನಪದ ಗೀತೆಗಳಲ್ಲಿ ನಾವು ನೋಡ್ತೀವಿ. ಮತ್ತು ಒಂದು ಹಬ್ಬ ಹರಿದಿನ, ಸಂಪ್ರದಾಯ, ಮದುವೆ, ಮುಂಜಿ ಇಂಥ ಒಂದು ಶುಭ ಕಾರ್ಯಗಳಲ್ಲೂ ಕೂಡ ಸೊಲ್ಲುಗಳನ್ನ ಹಾಡ್ತಾಯಿದ್ರು. ಸೋಬಾನೆ ಪದಗಳು, ಹಾಗೆ ಅರಿಶಿಣ ಹಚ್ಚುವಂಥ ಶಾಸ್ತ್ರದ ಪದಗಳು, ಮದುವೆ ಶಾಸ್ತ್ರದ ಪದಗಳು, ಹೀಗೆ ಪ್ರತಿಯೊಂದು ಹಾಡುಗಳು. ಇದರಲ್ಲಿ ಛೇಡಿಸುವಂಥ ಗೀತೆಗಳು ಇರ್ತಿದ್ವು. ಮದುವೆಯಲ್ಲಿ ಬೀಗರನ್ನ ಛೇಡಿಸುವಂಥ ಗೀತೆಗಳು, ಅವು ಕೂಡ ಒಬ್ಬರನ್ನೊಬ್ಬರು ಬೀಗರ ಜರಿಯುವಂತಹ ಹಾಡುಗಳು ಕೂಡ ಜನಪದರ ಬಾಯಿಂದ ಬಾಯಿಗೆ ಹರಿದು ಬಂತು ಹಾಡುಗಳು. ಹಾಗೆ ದೇವರನ್ನ ಕುರಿತಾದಂತಹ ಮಾದಪ್ಪನ ಗೀತೆಗಳು, ಸಿದ್ದಪ್ಪಾಜಿ ಗೀತೆಗಳು, ಮಂಟೇಸ್ವಾಮಿ ಪದಗಳು ಇವೆಲ್ಲವೂ ಕೂಡ ಈ ಜನಪದ ಗೀತೆಗಳೇ ಬಂತು. ಈ ಜನಪದ ಗೀತೆಗಳಲ್ಲಿ ಒಂದು ಹಾಡನ್ನು ನಾನು ಇವತ್ತು ನಿಮಗೆ ಕೇಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಕುಂತು ಕುಣಗಲ್ ಗೆದ್ದೆ, ನಿಂತು ಮಾಗಡಿ ಗೆದ್ದೆ, ಮಾತಲ್ಲಿ ಗೆದ್ದೆ ಮಧುರೆಯ ಅಂತ ಬರುತ್ತೆ ಹಾಡು. ಇದರಲ್ಲೂ ಅಷ್ಟೇ, ಈಗ ಹಿಂದೆ ಒಂದು ಸಂಪ್ರದಾಯ ಇರ್ತಿತ್ತು. ಯಾವುದಾದ್ರು ಒಂದು ದೇವಸ್ಥಾನ ಅಂತಂದರೆ ಅಲ್ಲಿಗೆ ಮೊದಲ ಪೂಜೆ ಇಂಥವು ಮಾಡಬೇಕು, ಇಲ್ಲಿಗೆ ಇಂಥ ತೋಟದಿಂದನೇ ಹೊಂಬಾಳೆ ಬರಬೇಕು, ಇಂಥ ತೋಟದಿಂದನೇ ಇದನ್ನು ತೆಂಗಿನಕಾಯಿ ತೊಗೊಂಡು ದೇವ್ರ ನೈವೇದ್ಯ ಮಾಡಬೇಕು, ಹೀಗೆಲ್ಲ ಒಂದು ಆಚರಿಸ್ಕೊಂಡು ಬಂದಿರುವಂತಹ ಸಂಪ್ರದಾಯಗಳು. ಈ ಹಾಡಿನಲ್ಲಿ ಈ ಎಲ್ಲ ಸಂಪ್ರದಾಯಗಳನ್ನ ಕುರಿತಾಗಿ ಹೇಳ್ತಾ ಬರ್ತಾರೆ. ಈ ಹಾಡನ್ನು ನಾನು ಇವತ್ತು ಕೇಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡ್ತಾ ಪ್ರೋತ್ಸಾಹ ಕೊಡ್ತಾರಂತ ತಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರೇನು ಹೊಸದಾಗಿ ಬಂದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ವಿಡಿಯೋಗಳನ್ನ ನೋಡಿ ಅಂತ ಕೇಳ್ಕೊಳ್ತಾ ಈಗ ಹಾಡಿಗೆ ಹೋಗ್ತೀನಿ. ಕುಂತು ಕುಣ್ಗಲ್ ಗೆದ್ದೆ, ನಿಂತು ಮಾಗಡಿ ಗೆದ್ದೆ, ಮಾತ್ನಲ್ಲಿ ಗೆದ್ದೆ ಮಧುರೆಯ, ಮಾತ್ನಲ್ಲಿ ಗೆದ್ದೆ ಮಧುರೆ ಹೊನ್ನಮ್ಮನ, ಜಾತ್ರೆಯಲ್ಲಿ ಗೆದ್ದೆ ದವನಾವ, ತಾಲಿಲ್ಲೋಯ್ಲಿಲ್ಲೋಯ್ಲೋ ಸುತ್ತಾಲಿಲ್ಲೋಯ್ಲಿಲ್ಲೋಯ್ಲೋ, ತಾಲಿಲ್ಲೋಯ್ಲಿಲ್ಲೋಯ್ಲೋ ಸುತ್ತಾಲಿಲ್ಲೋಯ್ಲಿಲ್ಲೋಯ್ಲೋ, ತಾಲಿಲ್ಲೋಯ್ಲಿಲ್ಲೋಯ್ಲೋ ಸುತ್ತಾಲಿಲ್ಲೋಯ್ಲಿಲ್ಲೋಯ್ಲೋ, ತಾಲಿಲ್ಲೋಯ್ಲಿಲ್ಲೋಯ್ಲೋ ಸುತ್ತಾಲಿಲ್ಲೋಯ್ಲಿಲ್ಲೋಯ್ಲೋ,
ದಂಡೇವು ನನ್ನ ಸ್ವಾಮಿ ದಂಡೇವು ನನ್ನ ದೊರೆ ನಮ್ಮ ಕೈಯ ಕತ್ತಿಗೆ ದಂಡೇವಯ್ಯ ತಾಲಿಲ್ಲೋ ಇಲ್ಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲ್ಲಿಲ್ಲೋ ಇಲೋ ತಾಲಿಲ್ಲೋ ಇಲ್ಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲ್ಲಿಲ್ಲೋ ಇಲೋ. ಕುಂತು ಕುಣ್ಗಲ್ ಗೆದ್ದೆ ನಿಂತು ಮಾಗಡಿ ಗೆದ್ದೆ ಮಾತಿನಲ್ಲಿ ಗೆದ್ದೆ ಮಧುರೇಯ ಕುಂತು ಕುಣ್ಗಲ್ ಗೆದ್ದೆ ನಿಂತು ಮಾಗಡಿ ಗೆದ್ದೆ ಮಾತಿನಲ್ಲಿ ಗೆದ್ದೆ ಮಧುರೇಯ ಮಾತಿನಲ್ಲಿ ಗೆದ್ದೆ ಮಧುರೆ ಹೊನ್ನಮ್ಮನ ಜಾತ್ರೆಯಲ್ಲಿ ಗೆದ್ದೆ ದವನಾವ ಮಾತಿನಲ್ಲಿ ಗೆದ್ದೆ ಮಧುರೆ ಹೊನ್ನಮ್ಮನ ಜಾತ್ರೆಯಲ್ಲಿ ಗೆದ್ದೆ ದವನಾವ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ. ಹೊನ್ನಂನ ಹಬ್ಬಕ್ಕೆ ಯಾರ್ಯಾರು ಬರಬೇಕು ರಾಯ ದುರ್ಗಾದ ತಿಗಳಾರಯ್ಯ ಹೊನ್ನಂನ ಹಬ್ಬಕ್ಕೆ ಯಾರ್ಯಾರು ಬರಬೇಕು ರಾಯ ದುರ್ಗಾದ ತಿಗಳಾರಯ್ಯ ರಾಯ ದುರ್ಗಾದ ತಿಗಳಾರ ಹೊಂಬಾಳೆ ಕಾಯಿ ಹೊಂಬಾಳೆ ಬರಬೇಕಯ್ಯ ರಾಯ ದುರ್ಗಾದ ತಿಗಳಾರ ತೋಟದ ಕಾಯಿ ಹೊಂಬಾಳೆ ಬರಬೇಕಯ್ಯ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ. ನೋಡಿದ್ರೆ ನೋಡಬೇಕು ಮೂಡಾಲ ಶಿವಗಂಗೆ ಕೋಡು ಗಲ್ಲತ್ತಿ ಬಸವಾನ ನೋಡಿದ್ರೆ ನೋಡಬೇಕು ಮೂಡಾಲ ಶಿವಗಂಗೆ ಕೋಡು ಗಲ್ಲತ್ತಿ ಬಸವಾನ ಕೋಡು ಗಲ್ಲತ್ತಿ ಬಸವನ ನೋಡಿದ್ರೆ ಮಾಡಿದ ಪಾಪ ಪರಿಹಾರ ಕೋಡು ಗಲ್ಲತ್ತಿ ಬಸವನ ನೋಡಿದ್ರೆ ಮಾಡಿದ ಪಾಪ ಪರಿಹಾರ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ. ದಂಡು ಬಂತೆಂದು ಬೆಂಗಳೂರು ಬೆದರಿತೋ ದಂಡಲ್ಲ ಕಾಣೋ ದಳವಾಯಿ ದಂಡು ಬಂತೆಂದು ಬೆಂಗಳೂರು ಬೆದರಿತೋ ದಂಡಲ್ಲ ಕಾಣೋ ದಳವಾಯಿ ದಂಡಲ್ಲ ಕಾಣೋ ದಳವಾಯಿ ಹೊನ್ನಂನ ಬಣ್ಣಕ್ಕೋದೋರು ಬರ್ತಾವ್ರಯ್ಯ ದಂಡಲ್ಲ ಕಾಣೋ ದಳವಾಯಿ ಹೊನ್ನಂನ ಬಣ್ಣಕ್ಕೋದೋರು ಬರ್ತಾವ್ರಯ್ಯ ತಾಲಿಲ್ಲೋ ಇಲಿಲ್ಲೋ ಇಲೋ ಸುತ್ತಾಲಿಲ್ಲೋ ಇಲಿಲ್ಲೋ ಇಲೋ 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 ಇಲಿಲ್ಲೋ ಇಲೋ.